ಕಂಪ್ಲೀಟ್ ವ್ರ್ಯಾಪ್ ಸ್ಟೇಜ್ ಒಳಗೆ ಹೆಂಗಿರುತ್ತೆ ಹೊಸದು ಹಂಗೈತಿ. ಪ್ರೈಸ್ ನೀವು ನೋಡ್ಬೋದು 62,999 ಇದು 42,236 ರುಪೀಸಿಗೆ ಇರೋ ಫ್ರಿಜ್ ನಿಮ್ಗೆ ಅವೈಲೇಬಲ್. ಹೊಸ ಫ್ರಿಜ್ ಹೆಂಗಿರುತ್ತೆ ಕಂಪ್ಲೀಟ್ ಹಂಗೈತಿ, ಎಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ ಟಿ ವಿ ಮೇಲೆ. ಇದು ಬಟ್ ಪ್ರೈಸ್ ನೋಡಿದ್ರೆ ನೀವು 33,999 ಇದ್ದಿದ್ದು 16,500 ಇದು ಟಿ ವಿ ಅವೈಲೇಬಲ್ ಐತಿ. 42,990 ಇದ್ದಿದ್ದು 28,891 ರುಪೀಸಿಗೆ ಸಿಗುತ್ತೆ. ಜಸ್ಟ್ ಒಂದು ಸ್ಮಾಲ್ ಡ್ಯಾಮೇಜ್ ಏನಂದ್ರೆ ಇಲ್ಲಿ ಒಂದು ಸ್ಮಾಲ್ ಡ್ಯಾಮೇಜ್ ನಿಮ್ಗೆ ಕಾಣಬಹುದು. 53,000 ಇದ್ದಿದ್ದು 24,000 ಐತಿ. ಸೊ ಇದು 69,990 ಇದ್ದಿದ್ದು ಎಲ್ ಜಿದು 34,500 ಫ್ಯಾನ್ಸ್ ಮಿಕ್ಸರ್ಸ್ ಎಲ್ಲ ಅವೈಲೇಬಲ್ ಅದಾವ ಇಲ್ಲಿ. ವಿಡಿಯೋ ಎಂಡ್ ತನಕ ನೋಡಿದ್ರೆ ನೀವು ನಿಮ್ಮ ಮನೆಯಾಗಿರುವ ಐಟಮ್ ಎಕ್ಸಾಕ್ಟ್ ಇದೇ ಥರ ಆಗುತ್ತೆ. ಹೊಸ ಐಟಮ್ ಖರೀದಿ ಮಾಡಿ ಡ್ಯಾನ್ಸ್ ಮಾಡ್ತೀವಿ.